ನಾನಾಗ ಅಮ್ಮನ ಮಡಿಲಲ್ಲಾಡುತ್ತಿದ್ದ ಹೂಕೂಸು, ನನಗಾಗ ತಿಳಿದಿರಲಿಲ್ಲ ನನ್ನ ಹೆತ್ತವಳೊಬ್ಬ ಹಿಂದೂ ಹೆಂಗಸು ಎಂದು. ಇದೂ ತಿಳಿದಿರಲಿಲ್ಲ ನನ್ನ ತೊಗಲೊಳಗೆ ನೆತ್ತರ ಸುರಿದವನೊಬ್ಬ ಮುಸ್ಲಿಮನೆಂದು. ನಾನು ಏನು, ನನ್ನ ಅಸ್ಮಿತೆ ಅಂದರೆ ಜಾಹಿದಳ ಅಸ್ಮಿತೆ ಏನು, ಇದನ್ನು ಹೇಳೋಕ್ಕೂ ಮುಂಚೆ ಮತ್ತು ನನ್ನ ವೈವಾಹಿಕ ಬದುಕು ಅಥವಾ ಇದನ್ನು ಹೇಳೋಕ್ಕೆ ಮುಂಚೆ ನಾನು ಒಂದು ಸಣ್ಣ ಪದ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿ ಮುಂದೆ ಹೋಗ್ತೀನಿ. ಯಾಕಂದರೆ ಇದು ನನಗೆ ತುಂಬ ಅವಶ್ಯಕ ಇದೆ ಮತ್ತು ವಿಷಯಕ್ಕೆ ನೇರವಾಗಿ ನಾನು ಹೋಗಬಹುದಾದಂತಹ ಅವಕಾಶ ಇರೋದರಿಂದ ಈ ಪದ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ. ಇದು ನನ್ನದೇ ಪದ್ಯ, ಇಬ್ಬಂದಿ. ನಾನಾಗ ಅಮ್ಮನ ಮಡಿಲಲ್ಲಾಡುತ್ತಿದ್ದ ಹೂಕೂಸು, ನನಗಾಗ ತಿಳಿದಿರಲಿಲ್ಲ ನನ್ನ ಹೆತ್ತವಳೊಬ್ಬ ಹಿಂದೂ ಹೆಂಗಸು ಎಂದು. ಇದೂ ತಿಳಿದಿರಲಿಲ್ಲ ನನ್ನ ತೊಗಲೊಳಗೆ ನೆತ್ತರ ಸುರಿದವನೊಬ್ಬ ಮುಸ್ಲಿಮನೆಂದು. ನಾನು ಬೆಳೆಯುತ್ತಾ ಮೈನೆರೆದೆ. ಪಕ್ಕದ ಮನೆಯ ಹುಡುಗಿಯೊಬ್ಬಳು ಬಂದು ಕೊಬ್ಬರಿ ಬೆಲ್ಲವ ಕೊಟ್ಟು ನೀರೆರೆದು ಸಲಹಿದಾಗಲೂ ನನಗೆ ತಿಳಿದಿರಲಿಲ್ಲ ಅವಳೊಬ್ಬ ಹಿಂದೂ ಹುಡುಗಿ ಮತ್ತು ನಾನು ಮುಸ್ಲಿಂ ಎಂದು. ಊರ ಕಣ್ತಪ್ಪಿಸಿ ಅಪ್ಪ ಬಾಡು ತಿನ್ನಿಸುತ್ತಿದ್ದರೆ ಗಂಡನ ಕಣ್ತಪ್ಪಿಸಿ ಅಮ್ಮ ನನ್ನ ಹಣೆಗೆ ಬೊಟ್ಟಿಟ್ಟು ಸಂಭ್ರಮಿಸುತ್ತಿದ್ದಳು. ತುತ್ತಿನ ಮೊದಲು ಅಪ್ಪ ಬಿಸ್ಮಿಲ್ಲಾ ಎಂದರೆ ದಿಂಬಿಗೆ ತಲೆ ಕೊಡುವಾಗ ಅಮ್ಮ ಶಿವ ಎನ್ನುತ್ತಿದ್ದಳು. ನನಗಾಗಲೂ ತಿಳಿದಿರಲಿಲ್ಲ ಅವನು ಮುಸ್ಲಿಂ ಮತ್ತು ಅವಳು ಹಿಂದೂ ಎಂದು. ಹಬ್ಬಗಳಾದವು, ಜಾತ್ರೆಗಳಾದವು. ದೀಪಾವಳಿಯ ಹೊಸ ಬಟ್ಟೆಗೆ ರಂಜಾನ್ನ ಡಾಬು ಸುತ್ತಿಕೊಳ್ಳುತ್ತಿದ್ದೆ. ಅಪ್ಪನ ಹೆಗಲ ಮೇಲೆ ಕುಳಿತು ಮಸೀದಿಗಳ, ಅಮ್ಮನ ಸೆರಗು ಹಿಡಿದು ಮಂದಿರಗಳ ಸುತ್ತಿದೆ. ನನಗಾಗಲೂ ತಿಳಿಯಲಿಲ್ಲ ನಾನು ಹಿಂದೂ ಅಥವಾ ಮುಸಲ್ಮಾನಳೆಂದು. ಅಪ್ಪ ಹೆಣವಾದಾಗ ಹೂ ಸುರಿದವರು, ದೀಪ ಬೆಳಗಿದವರು, ವಿಭೂತಿ ಹಚ್ಚಿ ಕಣ್ಣೀರಿನೊಂದಿಗೆ ಹೆಗಲು ಕೊಟ್ಟವರು ಹಿಂದೂಗಳು. ಆ ಹೆಣ ಮುಸ್ಲಿಂ ಎಂದು ನಾನಾಗ ತಿಳಿದಿರಲಿಲ್ಲ. ಈಗ ಇಲ್ಲಿ ನೆತ್ತರಿಗೂ ಹಲವು ಬಣ್ಣಗಳು. ಇದು ನನ್ನ ಪದ್ಯ. ನಾನು ಅನ್ಕೋತೀನಿ ನಿಮಗೆ ಒಂದು ಸಣ್ಣ, ಅಂದರೆ ನನ್ನ ಬದುಕಿನ ಸಣ್ಣ ಸ್ಥೂಲ ಚಿತ್ರಣ ಸಿಕ್ಕಿದೆ ಅಂತ ಅನ್ಕೋತೀನಿ ನಾನು. ಮತ್ತು ಈ ಕ್ಷಣ ಇಲ್ಲಿ ಏನು ಹಿಂದೂ ಮುಸ್ಲಿಂ ಅಂತ ಏನು ಬಂದಿದೆ ಇಲ್ಲಿ ಪದ್ಯದ ಒಳಗಡೆ, ಅದಕ್ಕಾಗಿ ನಾನೊಂದು ಸಮಾಪ್ತಿಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಜಾಹಿದಾಳ ಅಸ್ಮಿತೆ ಏನು ಹುಡುಕಾಟ ನಡೀತಿದೆ ನನ್ನೊಳಗಡೆ, ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಜಾಹಿದ ಒಬ್ಬಳು ಮುಸಲ್ಮಾನಳು ಅಲ್ಲ, ಒಬ್ಬಳು ಹಿಂದುವೂ ಅಲ್ಲ, ಅವಳು ಯಾವ ಧರ್ಮವನ್ನು ಮತ್ತು ಯಾವ ಜಾತಿಯನ್ನು ಆಚರಿಸುವುದಿಲ್ಲ, ಸಂಭ್ರಮಿಸುವುದಿಲ್ಲ. ಇದು ನನ್ನ ಮಾತು, ನಾನು ಅದಕ್ಕೆ ಬದ್ಧಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.